ವೆಲ್ಕಮ್ ಟು ಪಲಾಕ್ಕಿಚನ್. ನೀವಿನ್ನ ನಮ್ಮ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ರೆಸಿಪಿ ಕಷಾಯ. ಸ್ವಲ್ಪ ಒಂದು 4-5 ಎಲೆ ತುಳಸಿ ಎಲೆ, ಒಂದು ಸ್ವಲ್ಪ ಶುಂಠಿ, ಹಸಿ ಶುಂಠಿ, ಮತ್ತು ಸ್ವಲ್ಪ ಕಾಳು ಮೆಣಸು, ನಂತರ ಸ್ವಲ್ಪ ಜೀರಿಗೆ, 1 ಸ್ಪೂನ್ ಆಗೋಷ್ಟು ಜೀರಿಗೆ, ಆಮೇಲೆ ಸ್ವಲ್ಪ ಕಾಳು ಮೆಣಸು, 4 ಬೆಳ್ಳುಳ್ಳಿ. ಇದಿಷ್ಟನ್ನು ಹಾಕ್ಕೊಂಬಿಟ್ಟು ನೀಟಾಗಿ ಇದನ್ನು ಚೆನ್ನಾಗಿ ಜಜ್ಕೊಬೇಕು. ಇದು ನೀಟಾಗಿ ಕುಟ್ಕೊಂಡಿದ್ದಾದಮೇಲೆ ಇದು ಸ್ವಲ್ಪ ಸಣ್ಣಗಾಗೋವರೆಗೂ ಕುಟ್ಕೊಳ್ಳಿ. ಮಿಕ್ಸಿ ಎಲ್ಲ ಮಾಡೋಕ್ಕೆ ಹೋಗ್ಬಿಡಿ, ಇದೇ ಥರ ಕೈಯಲ್ಲಿ ಮಾಡ್ಕೊಳ್ಳಿ. ಇನ್ನು ನಿಮ್ಮ ಹತ್ರ ಕಲ್ಲಿಂದಿದ್ದರೆ ಅದರಲ್ಲಾದರೂ ಮಾಡ್ಕೊಳ್ಳಿ, ಅಥವಾ ಈ ಥರ ಇದ್ದರೆ ಇದರಲ್ಲಾದರೂ ಮಾಡ್ಕೊಳ್ಳಿ. ಆಮೇಲೆ ಇದು ರೆಡಿಯಾಗಿದೆ. ಒಂದು ಪಾತ್ರೆಗೆ ಸ್ಟವ್ ಮೇಲೆ ನೀರು ಕಾಯಿಸೋಕ್ಕಿಟ್ಟಿದ್ದೀನಿ. ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೊಳ್ಳಿ. ನಿಮಗೆ ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಬೋದು, ಇಲ್ಲಾಂದರೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ನಂತರ ಇದೊಂದು ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಬೆಲ್ಲ ಕರ್ಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ, ಒಂದು ಅರ್ಧ ಚಮಚ ಅರಿಶಿನ ಸ್ವಲ್ಪ ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡಿ, ಇಲ್ಲಾಂದರೆ ಅದು ಹಾಗೆ ಮಿಕ್ಸ್ ಆಗುತ್ತೆ. ಮತ್ತು ನೀವು ಜಜ್ಜಿ ರೆಡಿ ಮಾಡಿ ಇಟ್ಕೊಂಡಿದ್ದೀರಲ್ಲ, ಈ ಮಿಕ್ಸ್ಚರ್ನ ಅದರೊಳಗಡೆ ಹಾಕಿ ಇದು ಚೆನ್ನಾಗಿ ಕುದಿಯಬೇಕು. ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಕಾಯಿಸಿ ಇದನ್ನು, ಅದರದ್ದು ಫ್ಲೇವರ್ ಎಲ್ಲ ಬಿಟ್ಕೊಬೇಕು. ನೋಡಿ, ಇದು ಆಲ್ರೆಡಿ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಟ್ರಸ್ಟ್ ಮೀ, ಇದು ಕೆಮ್ಮು ಮತ್ತು ನೆಗಡಿಗೆ ಒಂದು 2-3 ಟೈಮ್ಸ್ ತೊಗೊಂಡ್ರೆ ನಿಮಗೆ ಕಂಪ್ಲೀಟಾಗಿ ಹುಷಾರಾಗುತ್ತೆ. ಸೊ ಇದನ್ನು ಟ್ರೈ ಮಾಡಿ ನೋಡಿ. ನಿಮಗೂ ಏನಾದರೂ ಹುಷಾರಿಲ್ಲ ಅಥವಾ ಗಂಟ್ಲು ಕಿಚ್ಕಿಚ್ಚಾಗಿದೆ, ಅಫ್ಕೋರ್ಸ್ ನನಗಾಗಿದೆ, ಅದಕ್ಕೆ ಮಾಡ್ತಿದ್ದೀನಿ, ತೋರಿಸ್ತಿದ್ದೀನಿ. ಗಂಟ್ಲು ಕಿಚ್ಕಿಚ್ಗೆ ತುಂಬ ಒಳ್ಳೆ ರೆಮಿಡಿ ಇದು. ಮತ್ತು ನೆಗಡಿ ಆಗಿದ್ರೂ ಹುಷಾರಾಗುತ್ತೆ. ಸೊ ಟ್ರೈ ಮಾಡಿ. ಒಂದು 2-3 ಟೈಮ್ಸ್ ತೊಗೊಳ್ಳಿ ದಿನಕ್ಕೆ, ಇಷ್ಟೊಂದೆಲ್ಲ ಬೇಡ, ಸ್ವಲ್ಪ ಇದರಲ್ಲಿ ಒಂದು ಅರ್ಧ ಗ್ಲಾಸ್ ಆದರೆ ಸಾಕು. ಸೊ ನೋಡಿ, ಟೇಸ್ಟ್ ಮಾಡಿ, ನೀವು ಟ್ರೈ ಮಾಡಿ ನೋಡಿ. ನನಗೆ ಕಮೆಂಟ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ ಹೇಗಿತ್ತು ಅಂತ, ಮತ್ತು ನಿಮ್ಗೆ ಹುಷಾರಾಯ್ತಾ ಅಂತ. ಮೇಲೆ ಟ್ರೈ ಮಾಡಿ ನೋಡಿ ನಿಮ್ಗೆ ನೆಗಡಿ ಆಗಿದ್ದಾಗ. ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ನಮ್ಮ ಚಾನಲ್ಗೆ.